celebrate your goodness. We've come to celebrate your mercy. We've come to celebrate the life you've given us. We've come to celebrate your love. ಸರ್, ನಮ್ಮ ಕಂಪ್ನಿ ಬಗ್ಗೆ ಏನು ಅನಿಸ್ತು? ಯಾವ ಥರ? ಆಕ್ಚುಲಿ ನಮ್ದು ಕಂಪನಿ ಇಂಡಿಯಾದಲ್ಲಿ ಫಸ್ಟ್ ಟೈಮ್, ಅದು ಸಹ ಫಸ್ಟ್ ಬ್ರಾಂಚ್ ಇಲ್ಲಿ ಕೋರಮಂಗಲದಲ್ಲಿ ಸ್ಟಾರ್ಟ್ ಮಾಡಿದೆ. ಸೊ ಅದಕ್ಕೋಸ್ಕರ ಲಿಫ್ಟಿಗೋಸ್ಕರ ಒಂದು ಒಳ್ಳೆ ಡೀಲರ್ನ ಸರ್ಚ್ ಮಾಡ್ತಿದ್ದೆ. ಹಾಗೆ ನಾವು ಸ್ಕಾರ್ಲೆಟ್ ಎಲಿವೇಟರ್ಸ್ಗೆ ಫೈಂಡ್ ಔಟ್ ಮಾಡಿದ್ವಿ. ಸರ್ವಿಸ್ ತುಂಬ ಒಳ್ಳೇದಿತ್ತು, ಸ್ಟಾಫ್ಸ್ ಬಿಹೇವಿಯರ್ಸ್ ತುಂಬ ಒಳ್ಳೇದಿತ್ತು, ತುಂಬ ಫ್ರೆಂಡ್ಲಿ ಇತ್ತು. ಸೊ ಓವರ್ ಆಲ್ ಗುಡ್ ಎಕ್ಸ್ಪೀರಿಯನ್ಸ್ ಇದೆ ನಮಗೆ. ಸರ್, ನಮ್ಮ ಟೀಮ್ ಬಗ್ಗೆ ಹೇಳೋದಾದ್ರೆ? ಟೀಮ್ ಅದೇ ನಾನು ಹೇಳಿದಾಗೇನೆ ನಿಮ್ಗೊಂದು ಒಳ್ಳೆ ಟೀಮ್ ಇದೆ. ನಮಗೆ ಏನು ಎನ್ಕ್ವೈರಿ ಬಂದ್ರು, ಏನು ಹೆಲ್ಪ್ ಬಂದ್ರು ಅವರು ಒಳ್ಳೆ ಸಪೋರ್ಟ್ ಮಾಡ್ತಿದ್ದಾರೆ. ಸೊ ಫ್ಯೂಚರ್ ಸಹ ಅದೇ ಸಪೋರ್ಟ್ ನಾವು ಎಕ್ಸೆಪ್ಟ್ ಮಾಡ್ತಿದ್ದೇವೆ. ಸೊ ಆಲ್ ದ ವೆರಿ ಬೆಸ್ಟ್ ಅಂಡ್ ಥ್ಯಾಂಕ್ ಯು ಫಾರ್ ಯುವರ್ ಸರ್ವಿಸ್. ಥ್ಯಾಂಕ್ ಯು ಸರ್. ನಮ್ಗೆ ಇಲ್ಲಿ ಲಿಫ್ಟ್ ಇದು ಇನ್ಸ್ಟಾಲ್ ಮಾಡ್ಲಿಕ್ಕೆ ಬಂದವರು ದಾಸನ್ ಟೀಮ್ ತುಂಬಾ ಒಳ್ಳೆ ಹೆಲ್ಪ್ ಮಾಡಿದ್ದಾರೆ. ಇನ್ ಫ್ಯೂಚರ್ ನಮ್ಗೆ ಏನಾದ್ರು ರೆಫರೆನ್ಸ್ ಬಂದ್ರೆ ಅವ್ರಿಗೆ ಖಂಡಿತ ನಾವು ರೆಫರೆನ್ಸ್ ಮಾಡ್ತೀವಿ. ಅಂಡ್ ಥ್ಯಾಂಕ್ ಯು ಸೋ ಮಚ್.